ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ನಾಗು ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋ ಶುಗರ್ ಇರೋರು ಏನೆಲ್ಲ ಆಹಾರಗಳನ್ನು ತಗೊಳ್ಬಹುದು ಅನ್ನೋದು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನಿಮಗೇನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಣ ಬನ್ನಿ. ಮೊದಲಿಗೆ ಧಾನ್ಯಗಳ ಬಗ್ಗೆ ಹೇಳ್ತೀನಿ. ಫ್ರೆಂಡ್ಸ್, ಮಧುಮೇಹ ಇರೋವಂಥವರು ಧಾನ್ಯಗಳಲ್ಲಿ ಆದಷ್ಟು ರೈಸ್ ಐಟಮನ್ನು ಕಡಿಮೆ ಮಾಡಬೇಕಾಗುತ್ತೆ. ರಾಗಿ ಮತ್ತು ಜೋಳ ಅಥವಾ ಗೋಧಿಯನ್ನು ಹೆಚ್ಚಾಗಿ ಬಳಸ್ಬೋದು. ನಿಮಗೆ ಏನಾದರೂ ರೈಸ್ ಐಟಮ್ ತಿನ್ನಬೇಕು ಅನಿಸಿದ್ರೆ ನಿಮಗೆ ಮಾರ್ಕೆಟಲ್ಲಿ ಶುಗರ್ ಫ್ರೀ ರೈಸ್ ಅಂತಲೇ ಸಿಗುತ್ತೆ, ಅದನ್ನು ತೊಗೊಂಬಂದು ಬೇಕಾದ್ರೆ ರೈಸನ್ನು ತಿನ್ನಬಹುದು. ಮತ್ತು ಇನ್ನು ಕಾಫಿ ಟೀ ವಿಚಾರಕ್ಕೆ ಬಂದರೆ ಕಾಫಿ ಟೀಯನ್ನು ಖಂಡಿತ ತೊಗೋಬೋದು, ಆದರೆ ಶುಗರ್ಲೆಸ್ ಕಾಫಿ ಟೀಯನ್ನು ತೊಗೊಳ್ಬೇಕಾಗುತ್ತೆ. ಇಲ್ಲಾಂದರೆ ಒಂದು ಚಿಟಿಕೆಯಷ್ಟು ಮಾತ್ರ ಶುಗರನ್ನು ಆ್ಯಡ್ ಮಾಡಿಕೊಂಡು ಕಾಫಿ ಟೀಯನ್ನು ತೊಗೊಳ್ಬೇಕಾಗುತ್ತೆ. ಶುಗರ್ ಇರೋಂಥವ್ರಿಗೆ ತುಂಬ ಹಶುವಾಗ್ತಾ ಇರುತ್ತೆ, ಹಾಗಾಗಿ ಅವರು ಕೆಲವೊಂದು ಸಾರಿ ಬಿಸ್ಕೆಟ್ನ ತೊಗೋಬೋದು. ಅದು ಯಾವ ಥರ ಬಿಸ್ಕೆಟ್ಸ್ ಅಂದರೆ ಕಾಫಿ ಟೀನಲ್ಲಿ ಈ ಮಾರಿಗೋಲ್ಡು ಅಥವಾ ಮಾರಿಲೈಟ್ ಈ ಥರ ಶುಗರ್ಲೆಸ್ ಸ್ವಲ್ಪ ಶುಗರ್ ಇರೋಂಥ ಬಿಸ್ಕೆಟ್ ಸಿಗುತ್ತೆ, ಅಂಥ ಬಿಸ್ಕೆಟ್ಗಳನ್ನ ತೊಗೋಬೋದು. ಆದಷ್ಟು ಪಾರ್ಲೇಜಿ ಬಿಸ್ಕೆಟ್ಸು, ಗುಡ್ಡೆ ಬಿಸ್ಕೆಟ್ಸು, ಕೆಲವೊಂದು ಬಿಸ್ಕೆಟ್ಸಲ್ಲಿ ಸ್ವೀಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅಂಥ ಬಿಸ್ಕೆಟ್ಸನ್ನು ತೊಗೊಳಕ್ಕೆ ಹೋಗಬೇಡಿ. ಇನ್ನು ತರಕಾರಿ ಮತ್ತು ಸೊಪ್ಪು ಮತ್ತು ತರಕಾರಿಗಳ ಬಗ್ಗೆ ಹೇಳಬೇಕು ಅಂದರೆ ಎಲ್ಲ ಥರ ಸೊಪ್ಪುಗಳನ್ನು ನೀವು ಖಂಡಿತ ತೊಗೋಬೋದು ಶುಗರ್ ಇರೋರು. ಅದರಲ್ಲೂ ಹೆಚ್ಚಾಗಿ ಮೆಂತ್ಯ ಸೊಪ್ಪು ಅಂತ ಬರುತ್ತೆ, ಮೆಂತ್ಯ ಸೊಪ್ಪನ್ನು ಹೆಚ್ಚಾಗಿ ಬಳಸಿದ್ರೆ ಶುಗರ್ ಅನ್ನೋದು ಕಂಟ್ರೋಲ್ಗೆ ಬರುತ್ತೆ. ಮೆಂತ್ಯ ಕಾಳನ್ನು ಬೇಕಾದ್ರೆ ತೊಗೋಬೋದು. ಮೆಂತ್ಯ ಸೊಪ್ಪನ್ನು ಹೆಚ್ಚಾಗಿ ಬಳಸಿ ಸೊಪ್ಪನ್ನ ಎಲ್ಲ ಥರ ಸೊಪ್ಪುಗಳನ್ನು ಖಂಡಿತ ತೊಗೋಬೋದು. ಮತ್ತು ಇನ್ನೊಂದೇನಂತಂದರೆ ತರಕಾರಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ತರಕಾರಿಗಳಲ್ಲಿ ಫ್ರೆಂಡ್ಸ್ ಗಮನವಿಡಿ, ಸಿಹಿ ಕುಂಬಳ ಮತ್ತು ಇದು ಸಂಕ್ರಾಂತಿ ಟೈಮಲ್ಲಿ ಒಂದು ಗೆಣಸು ಅಂತ ಬರುತ್ತೆ, ಸಿಹಿ ಗೆಣಸು ಅಂತ ಬರುತ್ತೆ, ಸಿಹಿ ಕುಂಬಳ ಮತ್ತು ಸಿಹಿ ಗೆಣಸು ಅವುಗಳನ್ನು ತೊಗೊಳಕ್ಕೆ ಹೋಗಬಾರ್ದು, ಅದರಲ್ಲಿ ಸ್ವೀಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇನ್ನು ತರಕಾರಿಗಳು ಅಂದರೆ ಬೀಟ್ರೋಟನ್ನು ಸ್ವಲ್ಪ ಕಡಿಮೆ ಮಾಡಿ, ಅದರಲ್ಲಿ ಸಿಹಿ ಅಂಶ ಸ್ವಲ್ಪ ಇರುತ್ತೆ, ಮತ್ತು ಕ್ಯಾರೆಟನ್ನು ಕಡಿಮೆ ಮಾಡಿ. ಇನ್ನು ಮಿಕ್ಕ ತರಕಾರಿಗಳಂತಂದರೆ ತೊಗೋಬೋದು, ಎಲ್ಲ ತೊಗೋಬೋದು. ಅದರಲ್ಲೂ ಒಂದು ಇದು ಬರುತ್ತೆ, ಹಾಗಲಕಾಯಿ. ಈ ಹಾಗಲಕಾಯಿನ ಹೆಚ್ಚಾಗಿ ಬಳಸಿದ್ರೆ ಮಧುಮೇಹ ಅನ್ನೋದು ಆದಷ್ಟು ಬೇಗ ಕಂಟ್ರೋಲಿಗೆ ಬರುತ್ತೆ. ಹಾಗಲಕಾಯಿನ ಉಪ್ಪಿನಕಾಯಿ ರೂಪದಲ್ಲಾದರೂ ತಿನ್ಬೋದು, ಅಥವಾ ಹಾಗಲಕಾಯಿ ಗೊಜ್ಜಿನಾದರೂ ಮಾಡ್ಕೊಂಡು ತಿನ್ಬೋದು, ಇಲ್ಲ ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಮತ್ತು ಹಳ್ಳಿಕಾಯಿ ಅಂತ ಸಿಗುತ್ತೆ, ಹಳ್ಳಿಕಾಯಿ ಹುಳಿ ತಿನ್ಬೋದು, ಹಳ್ಳಿಕಾಯಿ ಉಪ್ಪಿನಕಾಯಿ ತಿನ್ಬೋದು. ಹಳ್ಳಿ ಕಡೆ ದಪ್ಪ ಸಿಗುತ್ತೆ ಅದು, ಹಳ್ಳಿಕಾಯಿ ಅಂದರೆ ಒಂಥರ ಮೂಸುಂಬಿ ಟೈಪ್ ಇರುತ್ತೆ ಅದು. ಮತ್ತು ಇನ್ನೊಂದೇನು ಅಂತಂದರೆ ಬೆಟ್ಟದ ನೆಲ್ಲಿಕಾಯಿ ಅಂತ ಸಿಗುತ್ತೆ, ಬೆಟ್ಟದ ನೆಲ್ಲಿಕಾಯಿಯನ್ನು ಜಾಸ್ತಿ ತೊಗೊಳೋದ್ರಿಂದ ಶುಗರ್ ತುಂಬ ಬೇಗ ಕಂಟ್ರೋಲಿಗೆ ಬರುತ್ತೆ. ಅದರಲ್ಲಿ ಉಪ್ಪಿನಕಾಯಿ ಮಾಡ್ಬೋದು, ಜ್ಯೂಸ್ ರೂಪದಲ್ಲಾದರೂ ತೊಗೋಬಹುದು. ಇನ್ನು ಫ್ರೆಂಡ್ಸ್ ಹಣ್ಣುಗಳಿಗೆ ಬಂದರೆ ಹಣ್ಣುಗಳಲ್ಲಿ ಸಪೋಟ, ಸೀತಾಫಲ, ಮಾವಿನ ಹಣ್ಣು ಇಂಥವುಗಳಲ್ಲಿ ಸ್ವೀಟ್ ಕಂಟೆಂಟ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ, ಯಾರೂ ಇದನ್ನು ತೊಗೊಳಕ್ಕೆ ಹೋಗಬಾರ್ದು. ಅದರಲ್ಲೂ ಸಪೋಟ ಅಂತೂ ತೊಗೊಳಕ್ಕೆ ಹೋಗಲೇಬಾರ್ದು, ತುಂಬ ಸ್ವೀಟ್ ಇರುತ್ತೆ ಅದರಲ್ಲಿ. ಮತ್ತು ಇನ್ನೂ ಕೆಲವೊಂದು ಹಣ್ಣುಗಳಂತಂದರೆ ಈಗ ನೇರಳೆ ಹಣ್ಣು ಬರುತ್ತೆ, ಅದನ್ನು ಯಥೇಚ್ಛವಾಗಿ ಬಳಸ್ಬೋದು. ನೇರಳೆ ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಶುಗರ್ ಅನ್ನೋದು ಬೇಗ ಕಂಟ್ರೋಲಿಗೆ ಬರುತ್ತೆ. ನೇರಳೆ ಹಣ್ಣಿನ ಕಾಲದಲ್ಲಿ ಸಿಗೋ ಅಂಥ ಬೀಜಗಳನ್ನು ತಂದು ಒಣಗಿಸಿ ಪುಡಿ ಮಾಡಿ ಅದನ್ನು ನೀರಲ್ಲಿ ಹಾಕ್ಕೊಂಡು ಕುಡಿದ್ರೆ ಆದಷ್ಟು ಬೇಗ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಮತ್ತು ಸೀಬೆಹಣ್ಣನ್ನು ಹೆಚ್ಚಾಗಿ ಬಳಸ್ಬೋದು. ಸೀಬೆಹಣ್ಣು ಮೀನ್ಸ್ ಸೇಬೆಹಣ್ಣು ಅಂತ ಬರುತ್ತೆ, ಅದು ಅದನ್ನು ಹೆಚ್ಚಾಗಿ ಬಳಸ್ಬಹುದು. ಮತ್ತು ಇನ್ನೊಂದೇನೆಂದರೆ ಮೂಸಂಬಿಯನ್ನು ಹೆಚ್ಚಾಗಿ ಬಳಸ್ಬೋದು, ಪಪ್ಪಾಯವನ್ನು ಹೆಚ್ಚಾಗಿ ಬಳಸ್ಬೋದು, ಮತ್ತು ದಾಳಿಂಬೆಯನ್ನು ತಿನ್ಬೋದು. ಇನ್ನು ಕೆಲವೊಂದು ಐಟಮ್ಸ್ ಅಂತಂದರೆ ಕಿತ್ತಲೆ ಹಣ್ಣನ್ನು ಸ್ವಲ್ಪ ಏನಾದರೂ ವಾರದಲ್ಲಿ ಒಂದು 3 ಟೈಮ್ಸ್ 4 ಟೈಮ್ಸ್ ಆ ಥರ ಒಂದು ಅಥವಾ ಎರಡು ಹಣ್ಣನ್ನು ತಿನ್ನಬೇಕಾಗುತ್ತೆ ಕಿತ್ತಲೆ ಹಣ್ಣಂದರೆ. ಇನ್ನು ಸೇಬಣ್ಣ ಖಂಡಿತ ಬಳಸ್ಬೋದು, ಏಕೆಂದರೆ ಅದರಲ್ಲೂ ಅಂಥ ಸ್ವೀಟ್ ಕಂಟೆಂಟ್ ಇರಲ್ಲ. ಮತ್ತು ಇನ್ನೊಂದು, ಒಂದು ದಿನಕ್ಕೆ ಒಂದು ಸೇಬಣ್ಣನ ತಿಂತಾ ಹೋದರೆ ಡಾಕ್ಟ್ರನ್ನ ಕನ್ಸಲ್ಟೇ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸೇಬ್ ಅನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗಾಗಿ ವೀಕ್ಲಿ ಒಂದು 3 or 4 ಆ ಥರ ಸೇಬುಗಳನ್ನು ತಿನ್ಬೋದು. ಮತ್ತು ದ್ರಾಕ್ಷಿಯಲ್ಲಿ ಸಿಹಿ ಅಂಶ ಸ್ವಲ್ಪ ಇರುತ್ತೆ, ಹಾಗಾಗಿ ಅದನ್ನು ಆದಷ್ಟು ಸ್ವಲ್ಪ ತಿನ್ನಿ. ಈಗ ತಿನ್ನಲೇಬಾರ್ದಂತ ಏನಿರಲ್ಲ, ಕೆಲವೊಂದು ಹಣ್ಣುಗಳನ್ನು ತಿನ್ಬಹುದು, ಅದು ನಿಮಗೆ ಗೊತ್ತಿರುತ್ತೆ ಆದಷ್ಟು ಸಿಹಿ ಯಾವುದ್ರಲ್ಲಿ ಜಾಸ್ತಿ ಇರುತ್ತೆ ಅಂತ. ಸ್ವಲ್ಪ ಕಂಟ್ರೋಲಾಗಿ ಈಗ ಒಂದು ವಾರದಲ್ಲಿ 1 or 2 ಈ ಥರ ಖಂಡಿತ ತಿನ್ಬಹುದು. ಮತ್ತು ಹಲಸಿನ ಹಣ್ಣನ್ನು ಅಷ್ಟೇ, ಒಂದು 5-6 ತೊಳೆ ಈ ಥರ ತಿನ್ಬಹುದು. ಏನಂತಂದರೆ ಈಗ ಶುಗರ್ ಬಂದಿದೆ, ಇನ್ನೇನು ತಿನ್ನಂಗೆ ಇಲ್ಲ ಅಂತ ಏನಿಲ್ಲ ಫ್ರೆಂಡ್ಸ್, ಕೆಲವೊಂದು ವಿಟಮಿನ್ಸ್ಗಳು ಬೇಕು ಅಂದರೆ ನಾವು ಖಂಡಿತ ತೊಗೊಳ್ಳೇಬೇಕಾಗುತ್ತೆ. ಬಟ್ ಅದನ್ನು ಎಷ್ಟು ತೊಗೊಳ್ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ನಾನು ಹೇಳಿರೋಂಥ ಕೆಲವೊಂದು ಐಟಮ್ಸ್ಗಳನ್ನ ನೋಡಿಕೊಂಡು ನೀವು ಅದರಲ್ಲಿ ಎಷ್ಟು ಸಿಹಿ ಅಂಶ ಇದೆ ಅನ್ನೋದನ್ನು ನೋಡಿಕೊಂಡು ನೀವು ಸ್ವಲ್ಪನೇ ತೊಗೊಳ್ಬೇಕಾಗುತ್ತೆ. ಖಂಡಿತ
ಅವಾಗ ಮಧುಮೇಹ ಅನ್ನೋದು ಕಂಟ್ರೋಲಲ್ಲೇ ಇರುತ್ತೆ. ಈಗ ಓ ನಾವು ಇನ್ನೊಂದು ಫ್ರೆಂಡ್ಸ್ ನಾನು ಹೇಳ್ದು ಮರೆತುಬಿಟ್ಟಿದ್ದೆ, ಸ್ವೀಟ್ ವಿಷಯಕ್ಕೆ ಬಂದರೆ ನೀವು ಆದಷ್ಟು ಸ್ವೀಟನ್ನ ತೊಗೊಳೋಕ್ಕೆ ಹೋಗೋಕೆ ಹೋಗಬೇಡಿ. ಈಗ ಸ್ವೀಟ್ ಅಂತಂದರೆ ಗೊತ್ತಿರುತ್ತೆ ಮದುವೆ ಮನೆಗಳಲ್ಲಿ ಆ ಥರ ಸ್ವೀಟು ನಿಮ್ಗೆ ಏನಾದರೂ ತಿನ್ನಲೇಬೇಕು ಅನಿಸಿದ್ರೆ ಏನೋ 1 ತಿಂಗಳಿಗೋ 2 ತಿಂಗಳಿಗೋ 1 ಪೀಸ್ ಆ ಥರ ತೊಗೋಬೇಕಾಗುತ್ತಷ್ಟೇ. ನೀವು ಅತಿಯಾಗಿ ಅದನ್ನು ಏನಾದರೂ ತೊಗೊಂಡ್ರಿ ಅಂತಂದರೆ ಶುಗರ್ ಬೇಗ ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವೀಟನ್ನು ತೊಗೊಳೋಕ್ಕೆ ಹೋಗೋಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನಂತಂದರೆ ಹಬ್ಬಗಳಲ್ಲಿ ನೀವೇನಾದರೂ ಮನೆಗಳಲ್ಲಿ ಸ್ವೀಟ್ ಐಟಮ್ಸ್ ಮಾಡಿದ್ರು ಅಷ್ಟೇ, ಆದಷ್ಟು ಸ್ವೀಟ್ಗಳನ್ನ ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪನೇ ತೊಗೊಳ್ಳಿ ಅಷ್ಟೇ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ನೀವು ಅಡುಗೆ ಮಾಡುವಾಗಲೇ ಬೇಕಾದ್ರೆ ಸಿಹಿ ಅಂಶವನ್ನು ಕಡಿಮೆ ಹಾಕಿ ಬೇಕಾದ್ರೆ ಮಾಡಿಕೊಂಡು ಸುಮ್ಮನೆ ಸ್ವಲ್ಪ ಟೇಸ್ಟ್ ನೋಡ್ಬೋದು ಅಷ್ಟೇ. ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವೀಡಿಯೋ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮುಖಾಂತರ ಹಾಕಿ. ಫ್ರೆಂಡ್ಸ್, ಆದಷ್ಟು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದೆ ಅವ್ರಿಗೆಲ್ಲ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಆದಷ್ಟು ಶೇರ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್.